ಕೊಟ್ಟಿದ್ಯಲ್ಲ, ಇದು ಲಹರಿ ಕಂಪನಿಯವ್ರು ಮಾಡಿಸಿದ್ದು. ಇದ್ರಲ್ಲಿ ನಾನು, ಅರ್ಚನಾ, ಪಂಚಮ ಎಲ್ಲರೂ ಹಾಡಿದೀವಿ. ನಮ್ಮ ಮಾಲ್ತಿ ಮಿಸ್ ಇದಾರಲ್ಲ, ಅವರು ಹಾಡಿದ್ದಾರೆ. ಈ ಹಾಡನ್ನೆಲ್ಲ ಬರ್ಕೊಟ್ಟಿದ್ದು, ಆಮೇಲೆ ಈ ಕ್ಯಾಸಿಟ್ಟು ಈ ಥರನೇ ಇರಬೇಕು ಅಂತ ಪ್ಲಾನ್ ಮಾಡಿದ್ದು ಎಲ್ಲ ನಮ್ಮ ಭಟ್ಟು ಮಾಮ. ಅವ್ರ ಹೆಸರು ಲಕ್ಷ್ಮೀನಾರಾಯಣ ಭಟ್ಟ ಅಂತ. ಆ ಹಾಡಿಗೆ ರಾಗ ಹಾಕಿದ್ದೆಲ್ಲ ಅಚ್ಯುತ್ ಅಂಕಲ್. ಅವ್ರ ಜೊತೆ ಪಾಲಿ ಅಂಕಲ್, ಪ್ರಸಾದು ಅಂಕಲ್, ಮಾರ್ತಿ ಅಂಕಲ್ ಎಲ್ಲರೂ ತುಂಬ ಕೆಲಸ ಮಾಡಿದ್ದಾರೆ. ನಂದನ ಅಂತ ಒಂದು ಕ್ಯಾಸೆಟ್ ಬಂದಿತ್ತಲ್ಲ, ಅದರಲ್ಲೂ ನಾನು ಹಾಡಿದ್ದೆ. ಇದು ನಂದನ ಕ್ಯಾಸೆಟ್ನ ಎರಡನೇ ಭಾಗ. ಎರಡು ಕ್ಯಾಸೆಟ್ನು ಕೇಳಿ ಹೇಗಿದೆ ಅಂತ ಹೇಳ್ತೀರಾ?
ಈ ಡಬ್ಬದಿಂದ ದಿನ ಎರಡೆರಡೇ ಚಕ್ಲಿ ಹಾರ್ಸೋದ್ ಯಾರಪ್ಪ? ನಾನೇನಲ್ಲಪ್ಪ. ಏಯ್ ನಿಜ ಹೇಳು. ನಾನೇನು ಎರಡೆರಡು ಚಕ್ಲಿ ತೆಗಿಯಲ್ಲ, ಒಂದೊಂದೇ ತೆಗಿಯೋದು. ಓಹೋ ಹಾಗ, ಒಂದೊಂದೇ ತೆಗಿತೀಯಾ? ಮತ್ ಹೋಗ್ಲಿ, ಒಂದು ಒಂದು ಎಷ್ಟು ಹೇಳು? ಎರಡು. ಅಬ್ಬಬ್ಬ ಎಷ್ಟು ಕರೆಕ್ಟ್ ಆಗಿ ಹೇಳ್ಬಿಟ್ಟೆ. ಎಲ್ಲಿ ಈಗ ಹೇಳು. ಒಂದು ಒಂದು ಎರಡು ಆದ್ರೆ ಎರಡು ಎರಡು, ಒಂದು ಒಂದು ಎರಡು ಆದ್ರೆ ಎರಡು ಎರಡು. ಎರಡು ಎರಡು ನಾಲ್ಕು ಸರಿ ಮೂರು ಮೂರು, ಎರಡು ಎರಡು ನಾಲ್ಕು ಸರಿ ಮೂರು ಮೂರು. ಎಲ್ಲಿ ಐದು ಐದು? ಐದು ಐದು ಹತ್ತು, ಈಗ ಆರು ಆರು. ಐದು ಐದು ಹತ್ತು, ಈಗ ಆರು ಆರು. Thank you.
ಮೊದಲು ಬರುತ್ತೆ ಅಲ್ವೇನೋ, ಆಮೇಲೆ ಎರಡು ಮೂರು ನಾಲ್ಕು ಐದು ಸರಿಯೇನೋ, ಹೇಳ ಈಗ ಒಟ್ಟಾಗಿ ಮತ್ತೆ ಕಲ್ತಿದ್ದೆಲ್ಲಾನು, ಒಂದು ಎರಡು ಮೂರು ನಾಲ್ಕು ಐದು ಮುಂದೇನು. ಐದು ಆದ್ಮೇಲೆ ಹೇಳ್ಬೇಕಾದ್ದು ಆರು ಏಳು, ಎಂಟು ಒಂಬತ್ತು ಹತ್ತು ಈಗ ಎಲ್ಲ ಕೇಳು, ಒಂದು ಎರಡು ಮೂರು ನಾಲ್ಕು ಐದು ಆರು, ಏಳು ಎಂಟು ಒಂಬತ್ತು ಹತ್ತು ಮಕ್ಕಿ ಬೋರು. ಬೇಗ ಎತ್ತರ ಆಗಲ್ಲ ಅಮ್ಮ, ನಂಗೆ ಮರೀದೆ ಕೊಡೆ ಕಾಯಿ ಬೆಲ್ಲ, ಇಲ್ದೆ ಹೋದ್ರೆ ಬೆಳಿಗ್ಗೆ ಬೇಗ ಎತ್ತರ ಆಗಲ್ಲ. ಬಿಟ್ಟ
ಕೆಟ್ಟೇ ಹೋಗಿವೆ. ದೊಡ್ಡೋರು ಒಳ್ಳೆಯವರು ದೇವ್ರ ಹಾಗೆ. ಹೌದಾ? ಹ್ಮ್. ಮತ್ತೆ ಗೊತ್ತಿಲ್ವಾ ನಿಂಗೆ? ಏನು? ಅಮ್ಮನಿಗಿಂತ ದೇವರೇ ಇಲ್ಲ, ಅಪ್ಪನಿಗಿಂತ ದೊಡ್ಡೋರಿಲ್ಲ, ಟೀಚರ್ಗಿಂತ ಒಳ್ಳೆಯವರಿಲ್ಲ ಅಲ್ವೇನೇಮ್ಮ? ನಾವು ಒಳ್ಳೆಯವರಾಗ್ಲಿ ಅಂತ, ಬುದ್ಧಿ ವಿದ್ಯೆ ಬರ್ಲಿ ಅಂತ ಎಷ್ಟೊಂದು ಕಷ್ಟ ಪಡ್ತಾರಲ್ವೇ ಅಪ್ಪ ಅಮ್ಮ. ಬೆಳಗ್ಗೆ ಬೇಗ ಎದ್ಬಿಟ್ಟು ಪಾಠ ಎಲ್ಲ ಓದ್ಬಿಟ್ಟು ದಿನ ಸ್ಕೂಲಿಗೆ ಹೋಗೋಣಪ್ಪ ಸರಿಯಾದ ಹೊತ್ತಿಗೆ. ವಿದ್ಯೆ ಕಲ್ತು ದೊಡ್ಡೋರಾಗಿ ಅಪ್ಪ ಅಮ್ಮಂಗ್ ತಕ್ಕೋರಾಗಿ ಒಳ್ಳೆ ಹೆಸರು ತರೋಣಪ್ಪ ಮನೆಗೆ ಸ್ಕೂಲಿಗೆ. ಒಳ್ಳೆ ಹೆಸರು ತರೋಣಪ್ಪ ಮನೆಗೆ ಸ್ಕೂಲಿಗೆ. ಎಲ್ಲಿ ಎಲ್ಲ ಪುಟಾಣಿಗಳು ಬನ್ನಿ ಇಲ್ಲಿ. ಏನ್ ಮಿಸ್? ನಾನು ಹೇಳ್ಕೊಟ್ಟಿದ್ನಲ್ಲ ಹಕ್ಕಿ ಚಿಲಿಪಿಲಿ ಅನ್ನೋ ಹಾಡು, ಅದನ್ನ ಇವಾಗ ಹೇಳ್ತೀರಾ? ಎಲ್ಲ ಒಟ್ಟಾಗಿ ಹೇಳೋದಲ್ಲ, ಒಬ್ಬೊಬ್ರು ಒಂದೊಂದೇ ಭಾಗನ ಹೇಳ್ಬೇಕು. ಮೊದ್ಲು ಅರ್ಚನಾ ಹೇಳಿ, ಆಮೇಲೆ ಪಂಚಮ, ಹೀಗೆ ಆಯ್ತಾ? ಆಗ್ಲಿ ಮಿಸ್. ಹಕ್ಕಿ ಚಿಲಿಪಿಲಿ ಗಿಲಕಿ ಗಿಲಿ ಗಿಲಿ, ಹಕ್ಕಿ ಚಿಲಿಪಿಲಿ ಗಿಲಕಿ ಗಿಲಿ ಗಿಲಿ, ದೊಡ್ಡ ಜನ ಜನ ಗಂಟ ಡಣ ಡಣ, ದೊಡ್ಡ ಜನ ಜನ ಗಂಟ ಡಣ ಡಣ, ಕಪ್ಪೆ ವಟ ವಟ ಅಜ್ಜಿ ಲೊಟ ಲೊಟ, ಕಪ್ಪೆ ವಟ ವಟ ಅಜ್ಜಿ ಲೊಟ ಲೊಟ.
ಪುಟಾಣಿ, ಏನಮ್ಮ ನೀ ಆನೆ ನೋಡಿದೀಯಲ್ಲ? ನೋಡಿದೀನಿ. ಹೇಗಿರುತ್ತೆ ಹೇಳು ಮತ್ತೆ? ಹೊಟ್ಟೆ ಇದೆಯಲ್ಲ, ಅದು ಲಾರಿ ಆಗಿರುತ್ತೆ. ಕಣ್ಣೆಲ್ಲ ಸಣ್ ಸಣ್ ಗೋಲಿ ಆಗಿರುತ್ತೆ. ನಿಂಗೆ ಇದೆಲ್ಲ ಹೇಗ್ ಗೊತ್ತಾಯ್ತಪ್ಪ? ನಮ್ಮಿಸ್ಸು ಆನೆ ಹಾಡ್ ಹೇಳ್ಕೊಟ್ಟಿದ್ದಾರೆ, ಅದ್ರಲ್ಲಿ ಇದೆಲ್ಲ ಬರುತ್ತೆ ಅಮ್ಮ. ಓಹೋ, ಆ ಹಾಡ್ ಇವಾಗ ಹೇಳ್ತೀಯ ಮತ್ತೆ? ಹಾಡ್ ಹೇಳಿದ್ರೆ ನಂಗೆ ಕೊಬ್ಬರಿ ಮಿಠಾಯಿ ಕೊಡ್ತೀಯಾ? ಓಹೋ, ಬಂತು ಆನೆ ಬಂತು ಬನ್ನಿ ಎಲ್ಲಾರು, ಬುಟ್ಟಿ ತುಂಬ ಕಾಯಿ ಬೆಲ್ಲ ತನ್ನಿ ಎಲ್ಲಾರು. ಆನೆ ಬಂತು ಆನೆ ಬಂತು ಬನ್ನಿ ಎಲ್ಲಾರು, ಬುಟ್ಟಿ ತುಂಬ ಕಾಯಿ ಬೆಲ್ಲ ತನ್ನಿ ಎಲ್ಲಾರು.
ಕಿವಿ ಆಡಿಸ್ತಾ, ಕಾಯಿ ಬೆಲ್ಲ ತಿಂದೆ ಬಿಟ್ಟು ಕಿವಿ ಆಡಿಸ್ತಾ. ಆನೆ ಬಂತು ಆನೆ ಬಂತು ಬನ್ನಿ ಎಲ್ಲಾರು, ಬುಟ್ಟಿ ತುಂಬ ಕಾಯಿ ಬೆಲ್ಲ ತನ್ನಿ ಎಲ್ಲಾರು. ಆನೆ ಬಂತು ಆನೆ ಬಂತು ಬನ್ನಿ ಎಲ್ಲಾರು, ಬುಟ್ಟಿ ತುಂಬ ಕಾಯಿ ಬೆಲ್ಲ ತನ್ನಿ ಎಲ್ಲಾರು. ಏನ್ ಪುಟಾಣಿ, ನಮ್ಗೆ ಸ್ಕೂಲ್ ಇನ್ ಪ್ರೇಯರ್ ಹೇಳ್ಕೊಡಿ ಮಿಸ್. ನೀವೆಲ್ಲ ಇನ್ನು ನರ್ಸರಿಲಿ ಇದ್ದೀರಲ್ಲ, ಫಸ್ಟ್ ಸ್ಟ್ಯಾಂಡರ್ಡ್ ಬಂದ್ಮೇಲೆ ಹೇಳ್ಕೊಡ್ಲಾ? ನಮ್ಗೆ ಆಸೆ ಮಿಸ್, ಈಗ್ಲೇ ಹೇಳ್ಕೊಡಿ ಮಿಸ್. ಹಾಗೆ ಆಗ್ಲಿ, ಅದು ಶಾಲೆ ಮಕ್ಕಳು ದಿನಾ ಮಾಡೋ ಪ್ರಾರ್ಥನೆ, ಭಕ್ತಿಯಿಂದ ಹೇಳ್ಬೇಕು ಆಯ್ತಾ? ಆಗ್ಲಿ ಮಿಸ್. ದೇವ ನಿನ್ನ ಬೇಡುವೆ ಕಾಯು ದೂರ ಮಾಡದೆ, ಶಕ್ತಿ ನೀಡು ಬಾಳುವಂತೆ ಸತ್ಯ ಧರ್ಮ ಮೀರದೆ, ಶಕ್ತಿ ನೀಡು ಬಾಳುವಂತೆ ಸತ್ಯ ಧರ್ಮ ಮೀರದೆ. ದೇವ ನಿನ್ನ ಬೇಡುವೆ ಕಾಯು ದೂರ ಮಾಡದೆ, ಶಕ್ತಿ ನೀಡು ಬಾಳುವಂತೆ ಸತ್ಯ ಧರ್ಮ ಮೀರದೆ. ಕತ್ತಲನ್ನು ಹರಿಸುವೆ, ಮೋಡವಾಗಿ ನೀರ ಸುರಿಸಿ ಲೋಕ ಕನ್ನ ಉಣಿಸುವೆ. ಸೂರ್ಯನಾಗಿ ಮೇಲೆ ಚರಿಸಿ ಕತ್ತಲನ್ನು ಹರಿಸುವೆ, ಮೋಡವಾಗಿ ನೀರ ಸುರಿಸಿ ಲೋಕ ಕನ್ನ ಉಣಿಸುವೆ. ಪ್ರಾಣವಾಯುವಾಗಿ ಸುಳಿದು ಕಾಣದಂತೆ ಕಾಯುವೆ, ತಂದೆ ನಿನ್ನ ಕರುಣೆಯ ಹೇಗೆ ನಾನು ಮರೆಯುವೆ. ದೇವ ನಿನ್ನ ಬೇಡುವೆ ಕಾಯು ದೂರ ಮಾಡದೆ, ಶಕ್ತಿ ನೀಡು ಬಾಳುವಂತೆ ಸತ್ಯ ಧರ್ಮ ಮೀರದೆ. ಹಸಿರಿನಲ್ಲೂ ಹೂವಿನಲ್ಲೂ ನಿನ್ನ ಹೆಜ್ಜೆ ಗುರುತಿದೆ, ಕೋಟಿ ಹಕ್ಕಿ ಕಂಠದಲ್ಲಿ ನಿನ್ನ ಸ್ತೋತ್ರ ಚಿಮ್ಮಿದೆ. ಹಸಿರಿನಲ್ಲೂ ಹೂವಿನಲ್ಲೂ ನಿನ್ನ ಹೆಜ್ಜೆ ಗುರುತಿದೆ, ಕೋಟಿ ಹಕ್ಕಿ ಕಂಠದಲ್ಲಿ ನಿನ್ನ ಸ್ತೋತ್ರ ಚಿಮ್ಮಿದೆ. ಎಲೆ ಎಲೆಯೂ ನಿನ್ನ ಚಿತ್ರ ಕಲೆಯ ಘನತೆ ಸಾರಿದೆ, ಎಲ್ಲೆಲ್ಲೂ ನೀನೆ ದೇವ ನಿನ್ನದಲ್ಲದೇನಿದೆ. ದೇವ ನಿನ್ನ ಬೇಡುವೆ ಕಾಯು ದೂರ ಮಾಡದೆ, ಶಕ್ತಿ ನೀಡು ಬಾಳುವಂತೆ ಸತ್ಯ ಧರ್ಮ ಮೀರದೆ. Thank you.
ದೇವಾಲಯ ಒಳಗೆ ಕೂತು ಮಿಡಿವೆಯಂತೆ ಇದರ ಎಲ್ಲ ನಾಡಿಯ ಶಿವಾಣಿಯ ನಂಬಿದೆವು ಹರಸು ನಮ್ಮ ನಾವು ಕಲಿವ ಶಾಲೆಯ ದೇವ ನಿನ್ನ ಬೇಡುವೆ